ಜೈ ಸೀತಾರಾಮ್ ವೀಕ್ಷಕರೇ, ಈಗಾಗಲೇ ನೀವು ಪ್ರಥಮ ಎಪಿಸೋಡ್ದಲ್ಲಿ ಶಿಕ್ಷಣದ ಏರಿಳಿತಗಳನ್ನು ಅದರ ಬಗ್ಗೆ ವಸ್ತು ನಿಷ್ಠವಾದಂಥ ವಿವರಣೆಯನ್ನು ನಮ್ಮ ಮಾನ್ಯ ಪ್ರೊಫೆಸರ್ ಅವರಲ್ಲಿ ನೀವು ತಿಳ್ಕೊಂಡ್ರು. ಸಪ್ಪಂಗನ್ ಅವರು ಹೇಳೋದ್ರಲ್ಲೇ, ಅವರು ಅಭ್ಯಾಸ ಮಾಡಿದ್ರಲ್ಲೇ, ನಾವು ಅಭ್ಯಾಸ ಮಾಡಿ ಕೆಲವೊಂದು ಏನೋ ವಿರೋಧಗಳು ಇರ್ಬೋದು, ಭಿನ್ನಾಭಿಪ್ರಾಯ ಇರ್ಬೋದು, ಅವೆಲ್ಲ ನಡೆಯೋದಿಲ್ಲ. ಇದು ಪ್ರಜಾಪ್ರಭುತ್ವ. ಈ ಹಿನ್ನೆಲೆಯಲ್ಲಿ ಇವತ್ತು ನಾವು ತೆಗೆದುಕೊಳ್ತಿರೋ ವಿಷಯ ಏನಪ್ಪ ಅಂದರೆ, ಡಾಲ್ ಹೌಸಿ ಮತ್ತು ಮೆಕಾಲೆ ಶಿಕ್ಷಣ ಹಿಡಿದು ಸ್ವತಂತ್ರ ಸಂದರ್ಭದಲ್ಲೇ ವಿಶೇಷವಾಗಿ ನಮ್ಮ ಸ್ವತಂತ್ರ ಸಿಕ್ಕ ನಂತರ ನಮ್ಮ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಒಂದು ಶಿಕ್ಷಣ ನೀತಿ ನಿರ್ದೇಶಿಸಿಕೊಟ್ಟರು. ಪ್ರಥಮ ಶಿಕ್ಷಣ ಮಿನಿಸ್ಟರಾಗಿ ಅಲ್ಲಿವರೆಗೆ ಆಗಿದೆ ಅಂತಂದರೆ ಎಡಬಲರಲ್ಲ, ಅದು ಗಾಂಧೀಜಿಯವರ ಶಿಕ್ಷಣ ನೀತಿಯು ಇದರೆಲ್ಲ ಕುರಿತು ಸ್ವಲ್ಪ ತಪ್ಪು ಸಿಗಬೇಕು. ನಮ್ಮಲ್ಲಿ ಏನೋ ಪೂರ್ವಾಗ್ರಹ ಪೀಡಿತ ಆಚಾರಗಳದಾವೆ. ಇವತ್ತೆಲ್ಲರೂ ಅದಾವೆ, ನಮ್ಮೊಬ್ಬರದಲ್ಲ, ಯಾವ ರೈಟ್ ವಿಂಗ್ ಇರಲಿ, ಲೆಫ್ಟ್ ವಿಂಗ್ ಇರಲಿ, ಯಾವ ವಿಂಗ್ ಇರಲಿ, ಎಲ್ಲರಲ್ಲೂ ಮೆಕಾಲೆ ಕೊಟ್ಟಿದ್ದು ಕ್ಲರ್ಕನ್ನು ತಯಾರು ಮಾಡೋದು ಅಂತ. ಇದರಿಂದ ನಮಗೆ ಲಾಭವೂ ಆಗಿದೆ ಅಮ್ಮದ ಬೇರೆ, ಯಾಕಂದ್ರೆ ಈ ಮೆಕಾಲೆ ಇಂಗ್ಲೀಷ್ ಕಲಿಸಿದ್ರಿಂದಾಗೆ ಡಾಲ್ ಹೌಸಿ ತನಗೆ ವ್ಯವಹಾರಕ್ಕಾಗಿ ಇಂಗ್ಲೀಷ್ ನೀಡುತ್ತಿರಿಂದಾಗೆ ನಮ್ಗೆ ಹೊಸ ವಿಚಾರ ಬಂದು ಈ ದೇಶ ಸ್ವತಂತ್ರ ಇದು ಬಹಳ ಮಹತ್ವದ ಕಾರಣ. ಯಾಕಂದರೆ ಈ ದೇಶದಲ್ಲಿ ಮಿಡ್ಲ್ ವರ್ಗ ಅಥವಾ ಮಧ್ಯಮ ವರ್ಗೀಯ ಜನ ಬುದ್ಧಿವಂತ ಜನ ಆ ಇಂಗ್ಲೀಷ್ ಭಾಷೆಯನ್ನು ಕಲಿತಾರೆ. ನಮ್ಮ ಸ್ವತಂತ್ರ ಇಲ್ಲಲ್ಲ ಪಾಳು ಗುರ್ತ ಮಾಡಿಕೊಂಡು ಸ್ವತಂತ್ರ ಹೋರಾಟ ಮಾಡಿದರು. ಇದು ಡಾಲ್ ಹೌಸಿ ಮತ್ತು ಮೆಕಾಲೆ ಕೊಟ್ಟಂಥ ಒಂದು ದೊಡ್ಡ ದೇಣಿಗೆ ಇಂಗ್ಲೀಷ್ ಕೊಟ್ಟಿದ್ದಂತ ನಾವು ಇವತ್ತಿ ಒಂದು ಹತ್ತಿಗೆ ಬಂದಿದ್ದೀವಿ. ಅನೇಕ ದೇಶಗಳಲ್ಲಿ ಇನ್ನೂ ಒಂದು ರೀತಿ ರಾಜಪ್ರಭುತ್ವ ಡಿಕ್ಟೇಟರ್ಶಿಪ್ ಮುಂದೆ ನಮ್ಮ ದೇಶದ ಪ್ರಜಾಪ್ರಭುತ್ವ ಬರೋದು ಕಾರಣೀಭೂತವಾಗಿದ್ದು ಈ ಮಧ್ಯಮ ವರ್ಗದವರಿಗೆ ಶಿಕ್ಷಣ ನೀಡಿದ್ರಿಂದಾಗಿರ್ಬೋದು. ನಾವು ಮರೆಯಕ್ಕೆ ಆಗೋದಿಲ್ಲ. ರಾಜನದಲ್ಲಿ ಏನೋ ತಪ್ಪೋ ಸರಿಯೋ ಆಗಿದ್ದಾವೆ. ಈಗ ಇನ್ನು ಅನುವಾಚನದಲ್ಲಿ ಅಂದರೆ ಸ್ವತಂತ್ರ ಸಿಕ್ಕಂಥ ಎಡಬಲದಲ್ಲೇ ಮತ್ತು ಆರಂಭದ ಈ ಬ್ರಿಟಿಷರ ಶಿಕ್ಷಣ ನೀತಿಯಿಂದ ಇಲ್ಲಿ ಏನೇನು ಆಗಿದ್ದಾವೆ ಅಥವಾ ಏನು ಡೆವಲಪ್ಮೆಂಟ್ ಆಗಿದ್ದಾವೆ ಅನ್ನೋದನ್ನು ಇವತ್ತು ನಮ್ಮ ಗುರುಗಳು ನಿಮ್ಮ ಜೊತೆ ಚರ್ಚಿಸ್ತಾ ಇದ್ದಾರೆ. ಇದು ಇಲ್ಲಿ ಮಾತಾಡೋದನ್ನು ನೆನಪಿಡ್ಕೊಳ್ಳಿ ನೀವು, ಇದು ಯಾವುದು ವಾದಕ್ಕಾಗಿ ವಾದ ಮಾಡುವಂಥದ್ದಲ್ಲ, ಸತ್ಯದ ಹುಡುಕಾಟ ಜೊತೆಗೆ ಈ ಸಮಾಜ ಇವತ್ತು ಪಲ್ಲುಟೆಂಡ್ ಆಗಿದೆ ಸಮಾಜ. ಏ ರೈಟ್ ವಿಂಗ್ ಸರಿಪ ಚರಿತ್ರೆ, ಲೆಫ್ಟ್ ವಿಂಗ್ ಸರಿಪ ಚರಿತ್ರೆ, ಇವೆಲ್ಲವೂ ದೂರ ಸರಿಸೆ ಸತ್ಯದ ಇತಿಹಾಸ ಅದ್ರ ಮೇಲೆ ಬೆಳೆಚೊಳ್ಳುವಂಥ ಪ್ರಯತ್ನ, ಆ ಪ್ರಯತ್ನವನ್ನು ನಮ್ಮ ಗುರುಗಳು ಮಾಡ್ತಾ ಇದ್ದಾರೆ ಅಂತ ನನಗೆ ಸ್ಪಷ್ಟವಾದಂಥ ನಮಗೆ ಅಹಿನೇರಿ ಸರ್. ತಾವು ಈ ಡಾಲ್ ಔಷಧಿ ಹೇಳಿಕೊಂಡು ಅಥವಾ ಮೆಕಾಲೆ ಹೇಳಿಕೊಂಡು ಇವತ್ತಿನ ಸ್ವಂತ ಸಿಕ್ಕಂಥ ಸಂದರ್ಭದಲ್ಲೇ ನಮ್ಮ ಆಜಾದ್ ಅವರು ವರೆಗೆ ನಡೆದಂಥ ಒಂದು ಶಿಕ್ಷಣ ಡೆವಲಪ್ಮೆಂಟ್ಗಳನ್ನು ನಮ್ಮ ವೀಕ್ಷಕರಿಗೆ ವಿವರಿಸಿಕೊಟ್ರು ಸರ್. ನಮಸ್ಕಾರ, ಹೇ ಸೀತಾರಾಮ್, ನೀವು ವೀಕ್ಷಕರೇ ಬಂದು ಈಗ ಶಿಕ್ಷಣ ಕುರಿತು ಒಂದು ಎರಡನೇ ಎಪಿಸೋಡ್ ಬಂದಾಗಿದೆ. ಭಾರತದಲ್ಲಿ ಶಿಕ್ಷಣಕ್ಕೆ ಮೊದಲಿನಿಂದಲೂ ಯಾವುದೇ ಭೇದ ಭಾವ ಇಲ್ಲದೆ ಕೊಡ್ಕೊಂತ ಬಂದಂಥ ವ್ಯವಸ್ಥೆ ಇದೆ. ಅಲ್ಲಲ್ಲಿ ಅಲ್ಪ ವ್ಯವಸ್ಥೆಗಳು ಇರ್ತವೆ, ಅವು ಮೇಜರ್ ಆಗೋದಿಲ್ಲ. ಬಟ್ ನಾವು ನಡೆದು ಬಂದ ದಾರಿಯನ್ನು ನೋಡಿದಾಗ ಈ ಭಾರತ ಭೂಮಿಯಲ್ಲಿ ಶಿಕ್ಷಣಕ್ಕಿಂತ ಹೆಚ್ಚು ಮಹತ್ವ ಇದೆ. ಆ ನಿಟ್ಟಿನಲ್ಲಿ ಬ್ರಿಟಿಷರು 1840 ಮತ್ತು 50 ದಶಕಕ್ಕೆ ತಂದೆ ನಮಗೆ ಅಲ್ಲಿ ಡಾಲ್ ಹಸಿ ಅವರು ಗವರ್ನರ್ ಇದ್ದರು, ಗವರ್ನರ್ ಜನರಲ್ ಆಫ್ ಇಂಡಿಯಾ. ಮುಂದೆ ಚಾರ್ಲ್ಸ್ ವುಡನ್ ಅವರು ಒಂದು ಕಮಿಷನ್ದ ಅಧ್ಯಕ್ಷರಿದ್ದರು. ಆವಾಗ ಪರ್ಟಿಕ್ಯುಲರ್ಲಿ 1848 ಇದು ಈ ಶಿಕ್ಷಣದ ಹೇಳಿದೆ ನಿಮಗೆ ಉದ್ದೇಶಗಳನ್ನ ಇಟ್ಕೊಂಡು ಇಲ್ಲಿ ಕನ್ಸಂಪ್ಷನ್ ಪ್ಯಾಟರ್ನ ಚೇಂಜ್ ಮಾಡಿ ತಮ್ಮ ಬ್ರಿಟಿಷ್ ವಸ್ತುಗಳನ್ನು ಮಾರೋ ಸಲುವಾಗಿ ತಮ್ಮ ಸಹಾಯಕ್ಕಾಗಿ ಕೆಲವೊಂದು ಈ ಫೈಟ್ ಕಾಲರ್ ಜಾಬ್ ಆಗಲಿ ಅಥವಾ ಪಿಯೋನ್ ಜಾಬ್ ಆಗಲಿ ಕ್ಲರ್ ಜಾಬ್ ಆಗಲಿ ಇಂಥ ಕ್ರಿಯೇಟ್ ಮಾಡ್ಕೊಂಡು ತಮ್ಮ ಒಂದು ಆಡಳಿತವನ್ನು ಸ್ಮೂತಾಗಿ ನಡ್ಸ್ಕೊಂಡು ಹೋಗಬೇಕು. ಮತ್ತು ಇಲ್ಲಿ ಡಿಫ್ರೆಂಟ್ ಲ್ಯಾಂಗ್ವೇಜಸ್ ಇದ್ದೀರ, ಕಮ್ಯುನಿಕೇಷನ್ ಮಾಡಿಕೊಂಡು ಆಡಳಿತವನ್ನು ಸ್ಮೂತ್ ಮಾಡ್ಕೊಂಡು ಹೋಗೋ ಸಲುವಾಗಿ ಹಿಂಗೆ. ಮತ್ತು ಅದ್ರ ಜೊತೆಗೆ ಅಲ್ಲಿ ಸ್ವಾರ್ಥನೂ ಇತ್ತು, ತೀರ್ಥನೂ ಇತ್ತು ಅವರು. ಇಲ್ಲ, ಇಲ್ಲೊಂದು ಕೆಲವೊಂದು ಸಾಮಾಜಿಕ ವ್ಯವಸ್ಥೆಗಳನ್ನು ಸರಿಪಡಿಸ್ಕೊಂಡು ಹೋಗಬೇಕು, ಸುಧಾರಿಸ್ಕೊಂಡು ಹೋಗಬೇಕು ಅನ್ನೋ ಈ ಉದ್ದೇಶದಿಂದ ಶಿಕ್ಷಣ ಬಂತು. ಮತ್ತು ಶಿಕ್ಷಣವನ್ನು ಅವರು ಇಂಟ್ರೊಡ್ಯೂಸ್ ಮಾಡೋಕ್ಕಾಗತ್ತೆ. ಅವರು ಬುದ್ಧಿವಂತರಿದ್ದರು, ನಿಮಗೆ ಹೇಳಲ್ಲ 3 ಪ್ಯಾಟರ್ನ್ ತರ್ತಾರೆ, 5-11 ವರ್ಷ. ಅದಕ್ಕೆ ಪ್ರೈಮರಿ ಶಿಕ್ಷಣಕ್ಕೆ ಕರೀತಾರೆ. ಅಲ್ಲೇ ಬಹುತೇಕ 50-60 ದಶಕದಾಗ ಸಾಲಿ ಓದಿದವರು ಅವ್ರದ್ದನ್ನು ಪ್ಯಾಟರ್ನ್ ಕಂಟಿನ್ಯೂ ಇರ್ತಾರೆ. ಇವನ್ ಆಫ್ ಇಂಡಿಪೆಂಡೆನ್ಸ್ ಸೇಮ್ ಪ್ಯಾಟರ್ನ್ ಕಂಟಿನ್ಯೂ ಇರ್ತದೆ. 5 ವರ್ಷ 8 ತಿಂಗಳಿಗೆ ಅಂದರೆ 1 ಅಂತೆ ತೊಗೊಳ್ತಿದ್ರು, ಇಲ್ಲ ಭಿನ್ನಂತೆ ಅವು ಇದ್ದು ಒಂದು 8th ಬಂದ ಕಡೆ ದೊಡ್ಡ 8th ಹೈಯರ್ 8th ಲೋವರ್ 8th ಈ ಒಂದು ಪ್ಯಾಟರ್ನ್ ಇರ್ತವ್ರು. ಅದು ಹೇಗಂದರೆ 1ನೇ ಎತ್ತೆ ಅಂತ ಹಿಡ್ಕೊಂಡು ಎಲ್ಲಿ ತನಕ 7ನೇ ಎತ್ತೆ ತನಕ. ಇಲ್ಲಿ ಶಿಕ್ಷಣದ ಅಲ್ಲಿ ನೋಡಿ ಶಿಕ್ಷಣದಾಗ ಒಂದು ಬರ್ತಿದೆ, ಇಲ್ಲಿ 4
ಸ್ಟೇಕ್ ಹೋಲ್ಡರ್ಸ್ ಅಂತ ಬರ್ತಾರೆ. ಒಂದು ಕಲಿಯುವಂಥ ಹುಡುಗ ಮತ್ತು ಆ ಹುಡುಗನ ತಂದೆ ತಾಯಿ ಪೇರೆಂಟ್ಸು ಮತ್ತು ಶಿಕ್ಷಣ ಕೊಡುವಂತಹ ಸಂಸ್ಥೆ, ಶಿಕ್ಷಣ ಕೊಡುವಂತಹ ಸಂಸ್ಥೆ ಮತ್ತು ಸರ್ಕಾರ, ಇವು ನಾಲ್ಕರ ಪಾತ್ರ ಮಹಾಮುಖ್ಯ ಇದೆ. ಹಾಗೆ ಪ್ರಾಚೀನ ಕಾಲದಾಗ ರಾಜಂದು ರಾಜ್ಯದ ಆಡಳಿತಗಾರರಂತ ಶಿಕ್ಷಣವನ್ನು ಬದಿಸ್ಕೊಂಡು ಹೋಗಲಿಕ್ಕೆ, ಅದನ್ನು ಅಭಿವೃದ್ಧಿಪಡಿಸ್ಲಿಕ್ಕೆ ಹೆಂಗೆ ಅವ್ರ ಜವಾಬ್ದಾರಿ ಇರ್ತಲ್ಲ, ಆಗ ಆ ಜವಾಬ್ದಾರಿ ಇಲ್ಲಿಗೆ ಈ ನಾಲ್ಕು ಜನರಿಗೆ ಇವತ್ತಿಗೂ ಅದೇ ಇದೆ. ಇವು ನಾಲ್ಕು ಪಿಲ್ಲರ್ಸ್ ಇವ, ಇದರ ಯಾವುದರೆ ಒಂದು ಕೆಟ್ಟಂದ್ರೆ ಆ ವ್ಯವಸ್ಥೆ ಸಲಭವಾಗಿ ಬೀಳುವುದಿಲ್ಲ. ಅದಕ್ಕೆ ಅವರಲ್ಲಿ ಏನು ಮಾಡಿರಂದ್ರೆ ಈ ಒಂದನೇ ಎತ್ತಿಗೂ ಎರಡನೇ ಎತ್ತಿಗೂ ಒಂದು ವ್ಯತ್ಯಾಸ ಇಡಬೇಕಾಗ್ತದೆ. ಒಂದನೇ ಎತ್ತಿಗೆ ಹುಡುಗರಿಗೆ ಏನು ಕಲಿಸ್ಬೇಕು, ಅಕ್ಷರ ಜ್ಞಾನ ಕಲಿಸ್ಬೇಕು, ಅವನು ಸುಲಭವಾಗಿ ತಿಳ್ಕೊಂಡಿರಬೇಕು. ಎರಡನೇ ಎತ್ತಿಗೆ ಬರುವ ಕಾಲಕ್ಕೆ ಎರಡ ಮೂರು ಅಕ್ಷರಗಳನ್ನು ಜೋಡಿಸಿ ಶಬ್ದಗಳ ರಚನೆ ಮಾಡಬೇಕು, ಮೂರು ನಾಲ್ಕು ಶಬ್ದಗಳನ್ನು ಜೋಡಿಸಿ ವಾಕ್ಯ ಮಾಡಬೇಕು. ಈ ಕಲೆಯನ್ನು ಆ ನಂತರ ಒತ್ತಾಕ್ಷರಗಳು ಹೀಗೆ ನಿಧಾನವಾಗಿ ಅಲ್ಲಿ ಏನಾಗ್ತಿತ್ತಂದ್ರೆ ಶಿಕ್ಷಣವನ್ನು ರೂಪಿಸುವಂಥ ಕಮಿಟಿಗಳನ್ನು ಏನು ಮಾಡ್ತಿದ್ರಲ್ಲ ಆ ಕಮಿಟಿಗಳಾಗ ಈಗಿನಂಗಿಲ್ಲ. ರಾಜಕೀಯ ವ್ಯಕ್ತಿಯ ಒಂದು ಬೆನ್ನಂತೆ ಅಡ್ಡಾಡೋವನ, ಎಲ್ಲೋ ಎಲ್ಲೋ ಒಂದು ಪ್ರೈವೇಟ್ ಸ್ಕೂಲ್ ನಡೆಸ್ತಿರ್ತಾನೆ, ಯಾವ ಒಬ್ಬ ಒಂದು ಸೆಂಟರ್ ಕೋಚಿಂಗ್ ಸೆಂಟರ್ ನಡೆಸ್ತಿರ್ತಾರೆ. ಇವರು ಒಂದು ಸೀಮಿತ ಇರ್ತಾರೆ, ಅವರೇನು ದೊಡ್ಡ ಅಂತ ಅನ್ನೋದಿಲ್ಲ ನಾನು, ಅವ್ರದ್ದು ನಾಲೆಜ್ ಸೀಮಿತ ಇರ್ತದೆ. ಬಟ್ ಇಲ್ಲಿ ನಾವು ವೈಡಾಗಿ ಥಿಂಕ್ ಮಾಡಬೇಕಾಗ್ತದೆ. ಶಿಕ್ಷಣ ಇಡೀ ಸಮಾಜಕ್ಕೆ ಕೊಡ್ತಾ ಇದ್ದೇವೆ ನಾವು, ಯಾವುದೇ ಒಂದು ಕಮ್ಯುನಿಟಿ ಕೊಡ್ತಾ ಇಲ್ಲ, ಯಾವುದೇ ಒಂದು ವರ್ಗಕ್ಕೆ ಕೊಡ್ತಾ ಇಲ್ಲ ನಾವು, ನಾವು ಇಡೀ ಸಮಾಜಕ್ಕೆ ಕೊಡ್ತಾ ಇದ್ದಾಗ ಇಡೀ ದೇಶದ ಮಕ್ಕಳ 5 ವರ್ಷದ ಹುಡುಗನ ಮೆಂಟಾಲಿಟಿ ಏನಿತ್ತು ಸೌತ್ ಇಂಡಿಯಾದಾಗ ಅದನ್ನು ಬಂದು ನಾವು ತಿಳ್ಕೊಳ್ಬೇಕು. ಕರ್ನಾಟಕದಾಗ ಒಂದನೇ ಎತ್ತಿಗೆ ನೀವು ಸಿಲೆಬಸ್ ಫಿಕ್ಸ್ ಮಾಡಬೇಕಾಗಿತ್ತಂದ್ರೆ ಒಂದನೇ ಎತ್ತಿ ಹುಡುಗ ಅವ ಬೀದರಾಗಿರ್ಬೋದು, ಇಲ್ಲಾಂದ್ರೆ ಮೈಸೂರದ ಚಾಮರಾಜನಗರದಾಗಿರ್ಬೋದು, ಎಲ್ಲೇ ಇರಲಿ ಆ ಹುಡುಗರದು ಪವರ್ ನೋಡಿ. ಅದಕ್ಕೆ ಕಮಿಟಿಯಲ್ಲಿ ಏನಿರಬೇಕಂದ್ರೆ ಒಂದು ಮಕ್ಕಳ ಚಿಕ್ಕ ಮಕ್ಕಳ ವೈದ್ಯ ಇರಬೇಕಲ್ಲಿ, ಅವ್ರಿಗೆ ಗೊತ್ತಿರ್ತದೆ ಕಣ್ಣುಗಳ ಬೆಳವಣಿಗೆ ಹೆಂಗಾಗ್ತಿದೆ, ಶರೀರದ ಬೆಳವಣಿಗೆ, ಆ ಬೆಳವಣಿಗೆ ಜೊತೆಗೆ ಇದನ್ನು ಅಡ್ಜಸ್ಟ್ ಆಗಬೇಕಾವ. ಆ ಬೆಳವಣಿಗೆ ಹ್ಯಾಂಪರ್ ಮಾಡುವಂಗೆ ನೀವು ಒಜ್ಜೆಯಲ್ಲಿ ಹಾಕುವಂಗಿಲ್ಲ. ಅದಕ್ಕಲ್ಲಿ ಪೆಡಿಯಾಟ್ರಿಕ್ ಬೇಕು, ಸೈಕಾಲಜಿಸ್ಟ್ ಬೇಕಾಗ್ತಿದೆ. ಮಕ್ಕಳದೊಂದು ವಯಸ್ಸಿಗೆ ತಕ್ಕಂತೆ ಮನುಷ್ಯಂದ ತಿಳುವಳಿಕೆ ಹೆಂಗೆ ಬದಲಾಗ್ತಿದೆ, ಮೈಂಡ್ ಹೆಂಗೆ ಚೇಂಜ್ ಆಗ್ತಿದೆ, ಅವರು ಬೇಕಲ್ಲಿ ಯಾವ ವಯಸ್ಸಿಗೆ ಯಾವುದನ್ನು ನಾವು ಅವ್ರಿಗೆ ಕೊಡಬೇಕು. ಆ ನಂತರ ಯಾರು ಬರ್ತಾರಂದ್ರೆ ಈ ಶಿಕ್ಷಕ ಕಲಿಸೋರು ಬರ್ತಾರೆ. ಮಕ್ಕಳ ಅಬ್ಸಾರ್ಬಿಂಗ್ ಕೆಪಾಸಿಟಿ ಎಷ್ಟಿದೆ, ಏನಿದೆ, ಅದು ನಿಜವಾದ ಶಿಕ್ಷಕರು ಬೇಕು. ಈಗಿನ ಕತೆ ಅಲ್ಲ, ಶಾಲೆಗೆ ಹದರಿ ಹಾಕೋದು, ಪಾಲಿಟಿ ಈ ರಾಜಕೀಯ ಮಂದಿ ಬೆನ್ನು ಹತ್ಕೊಂಡು ಅಡ್ಡಾಡೋದು ಇವು ಆಗೋದಿಲ್ಲ. ನಾನು ನೋಡಿ ಒಳ್ಳೆ ಶಿಕ್ಷಕರು ಅದಾರು ಇಲ್ಲ ಅಂತ ಅನ್ನುವಂಗಿಲ್ಲ, ಅವ್ರಿಗೆ ಕೈ ಮುಗಿದು ಹೇಳ್ತೇನೆ ಅವ್ರು ಅದಾರಂತ. ಇವತ್ತಿನ ತನಕ ಈ ಸ್ವಲ್ಪ ಮಟ್ಟಿಗೆ ಆದ್ರೂ ನಮ್ಮ ಜನರಿಗೆ ಶಿಕ್ಷಣ ಸಿಗ್ತಾ ಇದೆ. ಇನ್ನು ಮತ್ತೊಬ್ಬ ಶಿಕ್ಷಕರು ಏನು ಮಾಡ್ತಾರೆ, ನಾನು ಹೇಳಿದ್ದ ಕರೆ ಅಂದ್ಕೊಂಡು ಅಲ್ಲೆಲ್ಲ ಇನ್ನು ಆ ವಾದ ಈ ವಾದ 108 ವಾದ ತಾವು ನೋಡ್ತಾ ಇದ್ದೀರಿ. ಸಾಹಿತ್ಯದಾಗೂ 108 ಸಾಹಿತಿಗಳು ಪಟ್ಟಿ ತುಂಬಿಕೊಳ್ಳೋ ಸಾಹಿತಿಗಳಿವೆ. ಒಂದೊಂದ್ರಾಗ ನನಗೆ ಪ್ರಶಸ್ತಿ ಬೇಕಾಗಿತ್ತಲ್ಲ ಆಯ್ತು, ಆ ಸಾಹಿತ್ಯ ಮಹಿಳಾ ಸಾಹಿತ್ಯ ಬೇರೆ, ಮಕ್ಕಳ ಸಾಹಿತ್ಯ ಬೇರೆ, ದಲಿತ ಸಾಹಿತ್ಯ ಬೇರೆ. ಈಗ ಅಲ್ಲಿ ತಂದ್ರೆ ಯಾರು ತಂದ್ರೆ ಇವರೆಲ್ಲ ಮುಂದುವರೆದವ್ರೆ. ಯಾವ ದೇಶಕ್ಕೆ ನಾವು ವರ್ಣ ಧರ್ಮ ಇದು ವರ್ಣ ಮತ್ತು ಜಾತಿ ಬ್ಯಾಡ ಅಂತ ಹೇಳ್ತೇವೆ ಈ ವಾದನ ತರ್ತಿದೆ, ಅದೇ ಜನ ಆ ವಾದವನ್ನು ಬೆಳೆಸ್ತಾ ಇದ್ದಾರೆ. ಇವ್ರದ್ದು ಇರೋದು ಅವ್ರ ಇವೆಲ್ಲ ಬೇಡ್ರಿ ಅಂತಾರೆ. ಮತ್ತು ಏನು ಕೇಳ್ತಾರಂದ್ರೆ ಅಲ್ಲಿ ಸಾಹಿತ್ಯದಾಗ ತರ್ತಾರೆ ದಲಿತ ಸಾಹಿತ್ಯ ಅಂತ ಇರ್ತಾರೆ. ಅಂದರೆ ಕಾಯಂ ದಲಿತರಾಗಿ ಉಳಿಯಿರಂತ, ಅದಕ್ಕೆ ಪ್ರಕಾಶ್ ಅಂಬೇಡ್ಕರ್ ಅವರು ಈಶಾನ್ ಹೇಳಿದ್ರವ್ರೆ ದಲಿತನ ಒಂದು ಪದವನ್ನು ಬಿಟ್ಟಬೇಡ್ರಿ ಅಂತ ಹೇಳೋರು. ಜಾತಿ ಸೂಚಕ ಮತಧರ್ಮ ಸೂಚಕ ಯಾವುದೇ ಪದಗಳಿದ್ವು ಅಂದ್ರೆ, ವರ್ಗ ಸೂಚಕ ಪದಗಳಿದ್ವು ಅಂದ್ರೆ ಅವನು ಬಳಕೆ ಮಾಡುವುದನ್ನು ಕಡಿಮೆ ಮಾಡ್ರಿ. ಅದು ನಮಗೆ ಮತ್ತು ಭೇದವನ್ನು ಕಲಿಸ್ತಿದೆ. ಅದಕ್ಕಿಲ್ಲೇ ಮಕ್ಕಳ ಒಂದು ಬುದ್ಧಿಮಟ್ಟವನ್ನು ನೋಡಿಕೊಂಡು ಗ್ರಾಫ್ಟಿಂಗ್ ಪವರ್ ನೋಡಿಕೊಂಡು ಇಲ್ಲಿ ತರಬೇಕು. ನಾವು ಇಲ್ಲಿ ನಮ್ಮ ಚಿಂತನೆಗಳನ್ನು ತರುವಂಗಿಲ್ಲ. ದೇಶಕ್ಕೆ ಆ ಹುಡುಗನಿಗೆ ಏನು ಬೇಕಾಗಿದೆ ಅಲ್ಲ ಆ ಜ್ಞಾನ ಕೊಡಬೇಕು ನಾವು. ಇವನ ಓದ್ರಿ ಅವನು ಇಲ್ಲಿ ಬರುವುದಿಲ್ಲ, ಅದು ಪಾಟ್ನಾಗ ಬಂದಂತಾನೆ. ಇಲ್ಲಿ ಹೆಚ್ಚು ನಾವು ಕಲಿಸ್ಬೇಕಾದ್ದು ಅವನು ಓದಾಗ ಬರೋಕ್ಕೆ ಚೆನ್ನಾಗಿ ಬರ್ತಿರ್ಬೇಕು, ಸ್ವಂತ ಬರೆಯುವಂಥ ಬರ್ತಿರ್ಬೇಕು, ಸ್ವಂತ ಥಿಂಕ್ ಮಾಡುವಂಥ ನಾಲೆಜ್ ಬರ್ತಿರ್ಬೇಕು ಅವನಿಗೆ. ಇದರ ಜೊತೆಗೆ ಸಮಾಜ ತಂಡ ಮತ್ತು ಸಮಾಜದ ತಿಳುವಳಿಕೆ ಇರಬೇಕು. ಸೋಷಿಯಾಲಜಿದಾಗ ಓದ್ತೇವೆ ನಾವು, ಪ್ರೊಸೆಸ್ ಆಫ್ ಸೋಷಿಯಲೈಸೇಷನ್. ಮೊದಲೇ ಮಗುವಿಂದ ಏನು ಶುರು ಆಗ್ತದೆ, ತಾಯಿ ಏನು ಕಲಿಸ್ತಾರೆ ಅದನ್ನು ಕಲಿತಾನೆ ಅವನು. ಎರಡನೇದ್ದು ಪರಿಸರ ಬರ್ತದೆ, ಪರಿಸರ ಬಂದಾಗ ಶಾಲೆ ಬರ್ತದೆ. ಶಾಲೆಯಾಗ ಶಿಕ್ಷಕರು ಏನು ಹೇಳ್ತಾರೆ, ಸಹಪಾಠಿಗಳೇನು ಹೇಳ್ತಾರೆ, ಇದರ ಮ್ಯಾಗ ಮಗುವಿಂದ ಏನಂತ ಬೌದ್ಧಿಕ ವಿಕಾಸ ಆಗ್ತಿರ್ತದೆ. ಬೌದ್ಧಿಕ ವಿಕಾಸವನ್ನು ಮಾನದಂಡ ಇಟ್ಟುಕೊಂಡು ನಾವು ಬಟ್ಟೆಗಳನ್ನು ರೂಪಿಸಿದಲ್ಲಿ ಯಾವುದೇ ಮತಭೇದಗಳು ಈಗೇನು ಸಮಾಜ ಒಡೆದು ಹೊಂಟದಲ್ಲ, ಇದರಿಂದ ಏನೂ ಆಗೋದಿಲ್ಲ. ಎಲ್ಲರಿಗೂ ಗೊತ್ತಿದ್ದು ಮಾತಾಡ, ಹಿಂದೂ ಇದ್ದು ಇವ ಚಾರ್ವಾಕ್ರಂತರಿದ್ದರು,
ಅಲ್ಲಿ ಇವರಂತೆ ಎರಡು ಮೂರು ಇವು ಭಿನ್ನಾಭಿಪ್ರಾಯಗಳಿರ್ತಾವ, ಹೆಲ್ದಿ ಭಿನ್ನಾಭಿಪ್ರಾಯ ಇರಬೇಕು, ಒಂದನ್ನೊಂದು ಮೂರು ಹಾಕು ಭಿನ್ನಾಭಿಪ್ರಾಯ ಇರಬಾರ್ದು. ಮೆರಿಟ್ಸ್ ಏನಿದೆಲ್ಲ, ನಾವು ಯಾವುದೇ ವಿಚಾರಗಳಲ್ಲಿ ಸಮಾಜಕ್ಕೆ ಮತ್ತು ವ್ಯಕ್ತಿಗೆ ಮೆರಿಟ್ಸ್ ಏನು ಸಿಗ್ತದಲ್ಲ ಅದನ್ನಷ್ಟೇ ತಗೊಳ್ಬೇಕು. ಈ ಮೆರಿಟ್ಸ್ ಇದ್ದದನ್ನು ತಗೊಳ್ಳೋ ಪ್ರಶ್ನೆ ಏನಪ್ಪ ಅಂದರೆ, ಈ ವಿಚಾರಗಳು ನಮ್ಮ ಜ್ಞಾನ ವಿಷಯದಲ್ಲಿ ಮೆಕಾನಿಕ್ ಹೇಳಿದ ಶಿಕ್ಷಣ ಪದ್ಧತಿ ಇದ್ದು ಏನು ಅಂದ್ರೆ ಅದರ ಬಗ್ಗೆ ನನಗೆ ಸ್ವಲ್ಪ ಇನ್ನೂ ಕ್ಲಾರಿಟಿ ಕೊಡಬೇಕಾಗಿದೆ. ಇದೇ ಇದ್ರೆ ಅವರು ಅವ್ರು ಕೊಟ್ಟದ್ದು ಕರೆಕ್ಟ್ ಇತ್ತು. ಏಜ್ ವೈಸ್ ಮಗನ ಗ್ರಾಸ್ಪಿಂಗ್, ಹುಡುಗನ ಗ್ರಾಸ್ಪಿಂಗ್ ಪವರು, ಮಕ್ಕಳದು ಬುದ್ಧಿ ಬೆಳವಣಿಗೆ ಮತ್ತು ಸಮಾಜದ ಬಗ್ಗೆ ತಿಳುವಳಿಕೆ ಕೊಡಿಸುವಂತಹ ಸಿಲೆಬಸ್ಗಳನ್ನು ಹಾಕಿದ್ರು ಅವರು. ನಿಮ್ಗೆ ಅದಕ್ಕೆ ಹೇಳಿದೆ, ಐವತ್ತರ ದಶಕದಾಗ ಓದ್ದವರು ಅರವತ್ತರ ದಶಕ ಓದಿದವ್ರು ಗೊತ್ತಾಗ್ತಿದೆ. ಅದು ನೋಡ್ತಾರೆ ಅಲ್ಲಿ ಮೊದಲನೇ ಕನ್ನಡದ ಕನ್ನಡ ತೊಗೊಂಡ್ಬಿಡೋಣ. ಮೊದಲೇದು ಅವನಿಗೆ ಎಲ್ಲ ಸ್ವರಗಳು ಬರ್ತಿರ್ಬೇಕು, ಮುಂದೆ ಅಕ್ಷರಗಳ ವ್ಯಂಜನಗಳ ಅವಷ್ಟೇ ಅವು ಗುರುತಿಸ್ಬೇಕು. ಒಂದು ಎರಡು ಎರಡನೇದಕ್ಕೆ ಏನು ಮಾಡ್ತಾನೆ, ಎರಡು ಶಬ್ದ ಎರಡು ಅಕ್ಷರಗಳನ್ನು ಕೂಡಿ ಶಬ್ದ ಸಿಂಪಲ್ ಇತ್ತು. ಆ ಮನು ಶಾಲೆಗೆ ಹೋದನು, ಎರಡು ಮೂರು ಇಷ್ಟೇ ತಿಳ್ಕೊಂಡು. ಇಲ್ಲಿ ನಮಗೆ ಏನಾಯ್ತು ಮುಖ್ಯ ಇತ್ತಂದ್ರೆ, ನೀವು ಇಲ್ಲಿ ನಮ್ಮ ವಿಚಾರಗಳನ್ನು ಅವ್ರು ತಲೆ ಬಿತ್ತುವಂಗಿಲ್ಲ, ಅವ್ರಿಗೆ ಹೇಗೆ ಕಲಿಬೇಕು ಸುಲಭವಾಗಿ, ಬುದ್ಧಿ ಹೆಂಗೆ ಬೆಳೆಸ್ಕೊಳ್ಬೇಕು, ರಚನೆ ಹೆಂಗೆ ಮಾಡಬೇಕು, ಓದು ಹೆಂಗೆ ಓದು ಬರಹ ಬೇಕಾಗಿರ್ತದೆ ಅಲ್ಲಿ ಬೇಸಿಕ್. ಈಗ ಒಂದನೇ ವಯಸ್ಸು ಹುಡುಗಿಗೆ ನೀವು ಬಸವನವ್ರ ವಚನ ಹೇಳಪ್ಪ ಅಂತ ಹೇಳಿ ಅಲ್ಲಿ ಹಾಕಿದ್ರೆ ಸರಿ ಅನಿಸಲ್ಲ. ಬಸವನವ್ರ ವಚನ ಓದುವಂಥ ಬುದ್ಧಿ ಮಟ್ಟ ನಮ್ಮಲ್ಲಿ ಬೆಳಿಬೇಕು. ಎಲ್ಲರೂ ಬಸವನವ್ರ ವಚನ ಓದಿದ್ರೆ ಎಲ್ಲರಿಗೂ ತೀರ್ತಿತ್ತಂದ್ರೆ ಈ ದೇಶ ಹಿಂಗೆ ಇರ್ತಿದ್ದಿಲ್ಲ. 1200 ಅವ್ರದ್ದೇನು ಇದು 1200 ಶತಮಾನದಲ್ಲಿ ಈ ತನಕ ಬಂದಿದ್ದಲ್ಲ ಬಸವನವ್ರು ಎಂದೋ ಇಂಪ್ಲಿಮೆಂಟ್ ಆಗಿ ಹೋಗ್ತಿತ್ತು. ಬಸವನವ್ರ ವಚನ ಓದಬೇಕಾದ್ರೆ ಬಸವನವ್ರ ಬುದ್ಧಿಮಟ್ಟವನ್ನೇ ನೀವು ತಿಳ್ಕೊಡ್ರಿ, ಬಸವನವರ ಓದಿನ ಆಳವನ್ನು ತಿಳ್ಕೊಡ್ರಿ. ಒಂದೊಂದು ವಚನದಾಗ ಶಬ್ದಾರ್ಥ ಮಾಡ್ಕೊಂಡು ನೀವು ವಚನ ಹೇಳ್ಕೊಂತ ಹೋದ್ರೆ ಅದು ಅಷ್ಟಿಗೆ ಸೀಮಿತ ಆಗ್ತದೆ. ಆ ವ್ಯಕ್ತಿ ವಚನ ಬರಿಬೇಕಾದ್ರೆ ಅವನ ಹಿಂದಿನ ಪರಿಶ್ರಮ ಏನಿದೆ, ಅವನ ಥಾಟ್ಸ್ ಏನಿತ್ತು, ಅದನ್ನು ನೀವು ತಿಳ್ಕೊಂಡಾಗ ಮಾತ್ರ ಬಸವನವ್ರ ವಚನ ಆಗ್ತದೆ. 4ನೇ ಹುಡುಗರಿಗೆ 5ನೇ ಹುಡುಗರಿಗೆ ಬಾಯ್ಪಾಟ್ ಮಾಡ್ತಾರೆ. ಈಗೇನಾಗಿದೆ ಪರೀಕ್ಷೆ ಎಲ್ಲಿಗೆ ತಂದು ಸೀಮಿತ ಬಿಟ್ಟಾರಂದ್ರೆ, ತಕ್ಕ ಓದೋದು ಅದಕ್ಕೆ ತಕ್ಕ ಪ್ರಶ್ನೆ ಕೊಟ್ಟಿರ್ತಾರೆ, ಉತ್ತರ ಆತಂದ್ರೆ ಅವನು ಎಂದ ಉತ್ತರ ಬರೀತಾನೆ ಪಾಸ್ ಆಗ್ತಾನೆ ಅನ್ನೋ ಮುಗಿದು ಹೋಗ್ತಾನೆ. ಆ ಶಿಕ್ಷಣ ತರ್ತಾ ಇದ್ದೀರಿ, ನಮಗೆ ಹಂಗಾಗಲಿಲ್ಲ. ನಾವು 60-70 ದಶಕದಾಗ ಓದಿದಂಥ ಮಂದಿ ಅವಾಗ ಓದಿದ್ದು ನಮ್ಮ ನೀತಿ ಪಾಠಗಳನ್ನು, ನೀತಿ ಪಾಠದಲ್ಲಿ ನೀವು ಇಲ್ಲಿ ಯಾವುದೇ ಡೊಮಿನೆನ್ಸ್ ತರಬೇಡ್ರಿ, ತತ್ವಗಳನ್ನು ತರಬೇಡಿ, ಮತಗಳನ್ನು ತರಬೇಡಿ, ಮತಭೇದಗಳನ್ನು ತರಬೇಡಿ, ನೀತಿ ಪಾಠ ಕೊಡಿ. ಯಾವುದೇ ರೂಪದಲ್ಲಿ ಒಂದು ಕಥೆ, ಸಣ್ಣ ಕಥೆ ರೂಪದಲ್ಲಿ ಆಗಲಿ, ಒಂದು ಹಾಡಿನ ರೂಪದಾಗಲಿ, ನೀತಿ ಪಾಠಗಳನ್ನು ತರ್ರಿ. ಅಲ್ಲಿ ಬಿಟ್ಟುಕೊಂಡು ನಿಮ್ಮ ಮತಗಳನ್ನು ಅಥವಾ ನಿಮ್ಮ ಫಿಲಾಸಫಿಗಳನ್ನು ಮಕ್ಕಳಲ್ಲಿ ತರಬೇಡಿ. ಅವನು ಇಂಡಿಪೆಂಡೆಂಟ್ ಬಿಟ್ಬಿಡಿ, ವ್ಯಕ್ತಿ ಇಂಡಿಪೆಂಡೆಂಟ್ ಆಗಿ ಬಿಡಬೇಕು. ಮುಂದೆ ಅವನು ಬುದ್ಧಿಮಟ್ಟ ಬೆಳೆದ ಹೈಯರ್ ಎಜುಕೇಷನ್ಗೆ ಬರ್ತಾನೋ, ಹೈಯರ್ ಎಜುಕೇಷನ್ಗೆ ಬಂದಾಗ ಅವನಲ್ಲಿ ಯಾವುದು ಸರಿಯೋ ಅದಕ್ಕೆ ನಿಮ್ಗೆ ಹೇಳಿದೆ. ಪ್ರಾಚೀನ ಕಾಲದಾಗ ಏನು ಮಾಡ್ತಾರೆ, ಇವನ್ನೆಲ್ಲ ಕಲಿಸೋದ್ರ ಜೊತೆಗೆ ಮಾರಲ್ ಸೈನ್ಸ್ ಕಲ್ಸಂತಾರೆ ಅವ್ರು. ಮಾರಲ್ ಸೈನ್ಸ್ದಾಗ ಏನು ಸರಿ ತಪ್ಪು ಅಲ್ಲಿ ಬರ್ತದೆ ಅವನಿಗೆ, ಅಲ್ಲಿ ತನಕ ಬರೋದಿಲ್ಲ. ಇಲ್ಲಿ ಅಲ್ಲಿ 16 ಬರೋ ತನಕ ಅವನಿಲ್ಲ ವ್ಯವಹಾರಗಳನ್ನು. ಅಲ್ಲಿ ಮತ್ತೊಂದು ಬರ್ತಿದೆ ನಿಮಗೆ ವಿಷಯ, ಇಲ್ಲಿ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡ್ತೇನೆ. ಫಾರ್ಮಲ್ಲ ಇನ್ಫಾರ್ಮಲ್ಲ ಎಜುಕೇಷನ್ ಅಂತ ಬರ್ತಿದೆ. ಫಾರ್ಮಲ್ ಎಜುಕೇಷನ್ ಕ್ಲಾಸ್ನಾಗ ಕಲಿತಾನ, ಅಕ್ಷರಗಳನ್ನ ಕಲಿತಾನೆ, ಗಣಿತ ಮಾಡೋದು ಕಲಿತಾನೆ, ಜ್ಞಾನ ವಿಜ್ಞಾನ ಕಲಿತಾನೆ, ಎಲ್ಲ ಕಲಿತಾನೆ. ಇನ್ಫಾರ್ಮಲ್ ಎಜುಕೇಷನ್ ಅವನಿಗೆ ಪರಿಸರ ಕೊಡ್ತಿದೆ. ಅಲ್ಲೇ ನಿಮ್ಗೆ 4 ಸ್ಟೇಕ್ ಹೋಲ್ಡರ್ ಹೇಳಿದೆ, ತಂದೆ ತಾಯಿ ಕೊಡ್ತಾರೆ, ಓಣಿ ಕೊಡ್ತಾರೆ, ಸ್ನೇಹಿತರು ಕೊಡ್ತಾರೆ. ಮುಂದೆ ಅವನಿಗೆ ಸೈಕಲ್ ಕಲಿಸೋದು ಶಾಲೆ ಕಲಿಸೋದಿಲ್ಲ, ಅಪ್ಪ ಕಲಿಸ್ತಾನೆ ಇಲ್ಲಿ, ಸ್ನೇಹಿತರು ಕಲಿಸ್ತಾನೆ ಅವನಿಗೆ. ಇಂಥವೆಲ್ಲ ಇನ್ಫಾರ್ಮಲ್ ಎಜುಕೇಷನು ಪರಿಸರದಿಂದ ಕಲಿತಾನೆ. ನಾವು ಒಂದು ಕಡೆ ಶಾಲೆಯನ್ನು ಶುದ್ಧ ಇಡಬೇಕು, ಎರಡನೇ ಕಡೆಗೆ ಪರಿಸರವನ್ನು ಶುದ್ಧ ಕಲುಷಿತ ಪರಿಸರದಾಗ ಬಂದಂದ್ರೆ ಈಗಿನ ಪರಿಸರದಾಗ ಹುಟ್ಟಿದಂಥ ಮಕ್ಕಳು ಶಿಕ್ಷಣ ತಗೊಳ್ಳೋರು ಇನ್ನು ಮುಂದೆ 20 ಆದ ನಂತರ ಈ ದೇಶದ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ ಹೆಂಗಿರ್ತೈತೆ ಅನ್ನೋದನ್ನ ನೀವು ಊಹಿಸಿಕೊಳ್ಬೋದು ಸುಲಭವಾಗಿ. ಯಾಕಂದರೆ ಈಗ ಅಷ್ಟು ದಡ್ಡರು ಇಲ್ಲ, ಎಲ್ಲರೂ ಓದ್ತಾರೆ. ಮೆಥಡಲಜಿ, ರಿಸರ್ಚ್ ಮೆಥಡಲಜಿ ಗೊತ್ತಿದೆ. ಕ್ಯಾಲ್ಕುಲೇಷನ್ ಮಾಡಿದ್ರೆ ಹೆಚ್ಚು ಕಡಿಮೆ 92-95% ನಿಮಗೆ ರಿಸಲ್ಟ್ ಈ ಮುಂದಿನ 25 ಈಗ ತಗೊಳ್ತಾ ಸಿಗ್ತದೆ ನಿಮಗೆ. ಅಂದರೆ ನೀವು ಈ ವಿವರಣೆ ಕೊಟ್ಟಿದ್ದೇನಪ್ಪ ಅಂದರೆ, ಈ ಆಜಾದ್ ಆಗಿರ್ಬೋದು, ಮೆಕಾಲೆ ಆಗಿರ್ಬೋದು, ನಮ್ಮಲ್ಲಿ ಒಂದು ಮೆಲ್ಮೇಲೆ ಕೇಳ್ತಾ ಇರ್ತೀವಿ ನಾವು, ಇಲ್ಲಪ್ಪ ನಾವು ಮೆಕಾಲೆ ಎಜುಕೇಷನ್ ಕೊಟ್ಟು ನಮ್ಮ ದೇಶ ಮಾಡಿದ್ರು, ಕ್ಲರ್ಕನ್ನು ತಯಾರು ಮಾಡಿದ್ರು ಅಂತೆ. ಇಷ್ಟು ಸ್ಪಷ್ಟವಾಗಿ ಕೊಟ್ಟಂಥ ಒಂದು ಶಿಕ್ಷಣ ವ್ಯವಸ್ಥೆ ಈ ಕ್ಲರ್ಕ್ಗಳನ್ನ ಹೆಂಗೆ ತಯಾರು ಮಾಡಿದ್ರು ಒಂದು ಇಂಥ ಒಂದು ಇದಕ್ಕೆ ಕಾರಣೀಭೂತ ಹೆಂಗೆ ಆಯ್ತು ಅಂತ ನಿಮ್ಗೆ ಒಂದು ಸ್ವಲ್ಪ ಆಗಿದ್ದ. ಅವ್ರು ಏನು ಮಾಡಿದ್ರು ಅಂದರೆ, BA ತನಕ ಹೈಯರ್ ಎಜುಕೇಷನ್ ಕೊಡ್ತಾರೆ, ಅಲ್ಲಿ ಇತಿಹಾಸ ಎಲ್ಲ ಬರ್ತಾವೆ, ವಿಷಯಗಳು ಬರ್ತಾವೆ, ಬೇಡ ಟೈಮ್ ಕಾಯ್ಕಿಲ್ ಮಾಡಬೇಡ. ಅಲ್ಲಿ ಅವ್ರು ಏನು ಮಾಡ್ತಾರೆ ಅದಕ್ಕೆ ನಾವು ಇಂಟರ್ಮೀಡಿಯೇಟ್ ಪ್ರಾಡಕ್ಟ್ ಅಂತೇವೆ. BSc ಓದು, BA ಓದು, BCOM ಓದು, ಅದು ಎಲ್ಲ ಕೂಡ ಅಡ್ಜಸ್ಟ್ ಆಗ್ತಿತ್ತು. ನೀವು ಅಡ್ಮಿನಿಸ್ಟ್ರೇಷನ್ದಾಗ IAS ಕಟ್ಟಬೇಕಾಗಿತ್ತಂದ್ರೆ, IAS ಕಟ್ಟಬೇಕಂದ್ರೆ ಮಿನಿಮಮ್ ಕ್ವಾಲಿಫಿಕೇಷನ್ ಡಿಗ್ರಿ,
ಅದ್ರ ಮ್ಯಾಗೆ ಪರೀಕ್ಷೆ ಕಟ್ಟಬೇಕು, ಪಾಸ್ ಆಗಬೇಕು, ಹೈ ರ್ಯಾಂಕ್ನಾಗ ಬಂದಂದ್ರೆ ನೌಕರಿ ಹೋಗ್ತಿಲ್ಲ. ಅದ್ರ ಮೇಲೆ ನೀವು ಬ್ಯಾಂಕ್ಗೆ ಹೋಗಬೇಕಾಗಿತ್ತು, ಬ್ಯಾಂಕ್ ಪರೀಕ್ಷೆ, ಅದು ಒಂದು ಇಂಟರ್ಮೀಡಿಯೇಟ್ ಇದ್ರ ಪ್ರಾಡಕ್ಟ್ ಇತ್ತು, ಅದು ಫೈನಲ್ ಪ್ರಾಡಕ್ಟ್ ಅಲ್ಲ. ಅದು ಫೈನಲ್ ಪ್ರಾಡಕ್ಟ್ ಮೊದಲು ನೀವು ಟ್ರೈನಿಂಗ್ ತೊಗೊಳೋದು ಹಿಂಗೆ ಹೋಗ್ತದೆ. ಈವನ್ ಮೆಡಿಕಲ್ ಹಂಗೆ ಇತ್ತು, ಬಿ ಎಸ್ ಸಿ ಆದ ಕೂಡಲೇ ನೀವು ಮೆಡಿಕಲ್ ಮಾಡ್ತಿದ್ರೆ ಕಂಪಲ್ಸರಿ ಬಿ ಎಸ್ ಸಿ ಮಾಡ್ಕೊಂಡು ಮೆಡಿಕಲ್ ಮಾಡಿ. ಈಗೆಲ್ಲ ಪ್ಯಾಟರ್ನ್ ಚೇಂಜ್ ಆಗಿ ಅಲ್ಲಿ ಏಜ್ ಫ್ಯಾಕ್ಟರ್ ಮಾಡ್ತಾರೆ ಇವರು, ಯಾಕೆ ಇಲ್ಲಿ ಫೇಲ್ಯೂರ್ ಆಗಿದ್ದವು ನಾವು ಅಂತ ಅವ್ರೇನು ಹೇಳ್ತಾರೆ, ಬಿ ಎಸ್ ಸಿ ಮಾಡ್ಕೊಂಡು ನೀವು ಮೆಡಿಕಲ್ ಮಾಡು ಇಂಜಿನಿಯರ್ ಪರ್ಫೆಕ್ಟ್ ಇಂಜಿನಿಯರ್ ಬರ್ತಾ, ಅಯ್ಯೋ ಸಾರಿ ಡಾಕ್ಟರ್ ಬರ್ತಾನಂತ ಅವ್ರದ್ದಿತ್ತು. ಯಾಕಂದ್ರೆ ಮೈಂಡ್ ಮೆಚುರಿಟಿ ಬಂದಿರ್ತದೆ ಅಲ್ಲಿ ನೀವು ಬಿ ಎಸ್ ಸಿಗೆ. ಇಲ್ಲಿ ನೀವು ಏನು ಮಾಡ್ತೀರಿ, ಪಿ ಯು ಸಿಗೆ ಮಾಡ್ತೀರಿ ನೀವು. ಪಿ ಯು ಸಿದಾಗ ಇಲ್ಲಿಯೂ ಅಡ್ಮಿಷನ್ದಾಗ ಗೋಲ್ಮಾಲ್ ಅದು ಮಾಡ್ತಾ ಇರ್ತೀರಿ ನೀವು, ನನಗೆ ಗೊತ್ತಿದೆ. ಅದು 3 ವರ್ಷದ ಹುಡುಗನ ಒಂದಂತೆ ಸಾಲಿ ಅವ್ರದ್ದು ಕೆಲವು ಮಂದಿ ಜನ್ಮ ತಾರೀಕು ನೋಡ್ಕೊಂಡ್ಬಿಟ್ಟು ನಿಮ್ಗೆ ಅನಿಸ್ಬಿಡ್ತಿದೆ. 3 ತೆಗೆ 20 ನೋಡ್ರಿ, ಈಗಿನ ಪ್ಯಾಟರ್ನ್ ಪ್ರಕಾರ ಅಟ್ಲೀಸ್ಟ್ ಅವ್ರು ಡಿಗ್ರಿ ಮುಗಿಬೇಕಾದ್ರೆ 21 ವರ್ಷಕ್ಕೆ ಮುಗಿಬೇಕು ಡಿಗ್ರಿ. ಇವರು ಹಂಗೆ ಮಾಡೋದಿಲ್ಲ ಅವರು, ಇದು ಇದಕ್ಕಿಂತ ಮೊದಲು 21 ವರ್ಷಕ್ಕೆ ಅವ್ರು ಡಿಗ್ರಿ ಅಲ್ಲ ಪೋಸ್ಟ್ ಗ್ರಾಜುಯೇಷನ್ ಕಲ್ತಿರ್ತಾರೆ. ಇರಲಿ, ಅದನ್ನು ಬಿಟ್ಬಿಡೋಣ. ಅದು ಸಮಾಜದ ಗುಳಕ್ಕೂ ಜನರಲೈಸ್ ಮಾಡುವಂಗಿಲ್ಲ, ಅದನ್ನು ಅವ್ರು ಯಾರ್ಯಾರು ಮಾಡಿದ್ರೆ ಮಾಡ್ಕೊಂಡಿರ್ತಾರೆ. ಬಟ್ ಇಲ್ಲಿ ಏನಾಗ್ತಿದ್ರೆ, ನೀವು ಪಿ ಯು ಸಿ ಮ್ಯಾಗ ಅಲ್ಲಿ ಡಾಕ್ಟರ್ಸ್ನ ಏನು ಕ್ರಿಯೇಟ್ ಮಾಡಕತ್ತಿರಿ, ಇಂಜಿನಿಯರ್ಸ್ ಅನ್ನು ಕ್ರಿಯೇಟ್ ಮಾಡಕತ್ತಿರಿ, ಇಟ್ ಈಸ್ ಬೇಸಿಕಲಿ ರಾಂಗ್. ಇದನ್ನು ಹೇಳಬೇಕು. ಇವ್ರಿಗೆ ಏನು ಮಾಡಿದೆ, ಉದ್ಯೋಗ ಮಾಡ್ಕೋಬೇಕಾಗಿದೆ ಅವರಿಗೆ. ಅಲ್ಲಿ 4.5 ವರ್ಷದ ಕೊಟ್ಕೊಂಡು ಹುಡುಗರು ಕಣದ ನಿರಂತರ ದುಡ್ಡು ತೊಗೊಂಡು ಕೈಯಾಗ ಸರ್ಟಿಫಿಕೇಟ್ ಕೊಟ್ಟು ಬಿಟ್ಟು ಬಿಟ್ಟರಂದ್ರೆ ಇಂಜಿನಿಯರ್ನ ನೌಕರಿ ಇಲ್ಲ, ಮನೆ ಹಿಡ್ಕೊಂಡು ಕೊಡ್ತಾರೆ ಅವ್ರು. ಇದು ಮಾಡಬೇಡಿ ಅವರಿಗೆ, ಇದೇ ನಮಗೆ ಹೇಳ್ತಾನೆ. ನೆಕ್ಸ್ಟ್, ಸ್ವಾತಂತ್ರ್ಯ ಸಿಕ್ಕ ನಂತರ ಇದು ಡಾಲ್ ಹೌಸ್ ಇದ್ದು ಏನಿದೆಲ್ಲ ಇವ್ರು ಮೆಕಲ್ ಇದು ಮುಂದುವರಿತಿಲ್ಲ, ಈ ಪ್ಯಾಟರ್ನ್ದಾಗ ಏನು ಚೇಂಜ್ ಮಾಡಲಿಲ್ಲ ಅವರು. ನೆಹರು ಏನು ಮಾಡಿದ್ರು, 1948 ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೇತೃತ್ವದಲ್ಲಿ ಅಥವಾ ಚೇರ್ಮನ್ಶಿಪ್ನಾಗ ಒಂದು ಕಮಿಟಿ ನೇಮಿಸಿದ್ರು. ಅವರು ಇದೇ ಪ್ಯಾಟರ್ನ್ ಒಂದು ಮುಂದುವರ್ಕೊಂಡು ಹೈಯರ್ ಎಜುಕೇಷನ್ ಒತ್ತಡ ಕೊಟ್ಟರು ಅವರು. ಅಲ್ಲಿ ಎಜುಕೇಷನ್ದಾಗ ಅವ್ರು ಹೇಳ್ತಾರೆ ಬಹುತೇಕ, ಅದನ್ನು ನಾವು ಅವ್ರದ್ದು ರಿಪೋರ್ಟನ್ನು ಓದಿದ್ರೆ ನಿಮ್ಗೆ ಗೊತ್ತಾಗ್ತಿದೆ. ಅವ್ರೇನು ಹೇಳ್ತಾರೆ ಅಂದ್ರೆ, ಅಲ್ಲಿ ಹೈಯರ್ ಎಜುಕೇಷನ್ ಎಜುಕೇಷನ್ದ ಓವರ್ಆಲ್ ಎಜುಕೇಷನ್ದ ಉದ್ದೇಶ ಏನಿರ್ಬೇಕಂದ್ರೆ, ಈ ದೇಶಕ್ಕೆ ಉತ್ತಮ ನಾಯಕತ್ವವನ್ನು ಕೊಡೋದು. ಆ ನಾಯಕರು ಇಲ್ಲೇ ತಯಾರಾಗಬೇಕಂತಾರ. ಇವನ್ನು ನೀವು ಅವನ ನಂತರದ ಒಂದು ಕಮಿಟಿ ಬರ್ತದೆ, ಕೊಠಾರೆ ಕಮಿಟಿ. ಕೊಠಾರೆ ಕಮಿಟಿದಾಗ ನೀವು ಇಂಟ್ರಡಕ್ಟರಿ ಪಾರ್ಟ್ನ ಓದಿದೆ, ಅಲ್ಲಿ ಹೇಳ್ತಾನೆ ಈ ದೇಶದ ನಾಯಕರು, ಈ ದೇಶದ ಲೀಡರ್ಸ್ ಏನು, ಇದು ಲೀಡರ್ಸು, ದೇಶದ ವ್ಯವಸ್ಥೆ ಕ್ಲಾಸ್ ರೂಮದ 4 ಗೋಡೆಗಳಲ್ಲಿ ತಯಾರಾಗ್ತದೆ. ಅದನ್ನು ತಯಾರು ಮಾಡಬೇಕಾಗಿರೋದು ಸರಿಯಾದ ಶಿಕ್ಷಣವನ್ನು ಅವರಿಗೆ ಕೊಡಬೇಕು. ಇಲ್ಲಿ ವಾದಗಳು ಬರಬಾರ್ದು, ಇಲ್ಲಿ ಅದು ಶ್ರೇಷ್ಠ ಇದು ಇಲ್ಲ, ಶ್ರೇಷ್ಠ ಅಲ್ಲ ಅನ್ನೋದು ತೀರ್ಮಾನ ವ್ಯಕ್ತಿಗೆ ಬಿಟ್ಟು ಬಿಡ್ಬೇಕಲ್ಲ. ಏ ನಾನು ಶ್ರೇಷ್ಠ, ಅವನಿಗೆ ಬಿಟ್ಟು ಬಿಡಿ, ಅದೇ ಅವನಿಗೆ ಬಿಟ್ಟು ಬಿಡಿ. ಅವ್ನು ಓದ್ತಾನೆ, ಅವ್ನ ಅನುಭವ ಬರ್ತದೆ, ಅನುಭವಕ್ಕೆ ಬಂದಾಗ ಅವ್ನು ಯಾವುದಕ್ಕೆ ಬರ್ತಾನಲ್ಲ ಅದಕ್ಕೆ ಬರ್ತಾನೆ. ಅವನು ಸ್ವಾತಂತ್ರ್ಯ ಸಂವಿಧಾನದಾಗ ಓದ ಇದೆ, ಇಂಡಿವಿಜುವಲ್ ಸ್ವಾತಂತ್ರ್ಯ ಇದೆ. ನಾವೇನು ಮಾಡ್ತೇವೆ, ನಮಗೆ ಬೇಡದನ್ನು ತೊಗೊಂಡೋಗಿ ಜನರಲಾಗಿ ಹೇಳಕ್ಕೆ, ನೀವು ಜನರಲಾಗಿ ಹೇರಾಕ್ ಹೊಂಟ್ರಂದ್ರೆ ಇದು ಇಂಪೋಷನ್ ಆಗ್ತದೆ, ವೈಯಕ್ತಿಕ ಅವರ ಹಕ್ಕುಗಳಿಗೆ ಚ್ಯುತಿ ಬರ್ತದೆ. ಇದನ್ನು ನಾವು ಮೊದಲು ನೋಡಬೇಕು. ಅಂಬೇಡ್ಕರ್ ಅವ್ರು ನಾವು ಹೇಳ್ತೇವೆ, ಅಂಬೇಡ್ಕರ್ ತತ್ವಗಳನ್ನು ಪಾಲಿಸ್ಬೇಕು ನಾವು. ಅಂಬೇಡ್ಕರ್ ಅವ್ರು ಹೇಳ್ತಾರೆ, ನಿಮ್ಗೆ ಒಂದು ಉದಾಹರಣೆ ಇಲ್ಲಿ ಬಂತಂತ ಹೇಳ್ತೇನೆ ನಿಮಗೆ. ಅವ್ರು ಹೂವೇ ಶುದ್ರಾಧಾರ್ ಅನ್ನೋ ಪುಸ್ತಕ ಇದೆ, ಅದನ್ನೆಲ್ಲ ಓದ್ರಿ. ಶುದ್ರಾಧಾರ್ ನಥಿಂಗ್ ಬಟ್ ದೇ ಆರ್ ದ ಆರ್ಯನ್ಸ್ ಅಂತ ಹೇಳ್ತಾರೆ ಅವ್ರು. ಆರ್ಯನ್ಸ್ ಯಾರು ಹೊರಗಿನಿಂದ ಬಂದಿಲ್ಲ, ದೇ ಆರ್ ದ ಆರ್ಯನ್ಸ್. ಇದು ವ್ಯವಸ್ಥೆ ಏನೈತಲ್ಲ, ವರ್ಣ ವ್ಯವಸ್ಥೆ ಯಾವ ರೂಪದಾಗ ಹುಟ್ಕೊಂಡಿತ್ತು ಉದ್ದೇಶದಾಗ, ಅದು ಬಿಟ್ಟು ಜಾತೀಯತೆ ಮಾಡಿದೆ. ಗಾಂಧಿ ಮತ್ತು ಅಂಬೇಡ್ಕರ್ ಅಲ್ಲಿ ಇತರ ಮ್ಯಾಗಿದ್ದಂತಹ ಏಕೈಕ ವ್ಯತ್ಯಾಸ, ಭಿನ್ನಾಭಿಪ್ರಾಯ. ಇದನ್ನು ನೀವು ಬಹಳ ಸೂಕ್ಷ್ಮವಾಗಿ ಹೋದ್ರಿ, ಒಂದು ತೀರ್ಮಾನಕ್ಕೆ ನೀವು ಬರ್ರಿ. ವಾದಕ್ಕೆ ಬರಬೇಡ, ಅಲ್ಲಿ ಗಾಂಧಿ ಪರನೂ ಬರಬೇಡ, ಅಂಬೇಡ್ಕರ್ ಪರನೂ ಬೇಡ. ಎರಡೂದ್ರಾಗ ಓದ್ಕೊಡ್ರಿ, ಯಾವುದು ದೇಶಕ್ಕೆ ಹೇಳ್ತಾ ಇದೆ, ಯಾವುದು ನನಗೆ ಹೇಳ್ತಾ ಇದೆ. ಆತ್ಮೀಯರೇ, ಇಲ್ಲಿಯವರೆಗೆ ಗುರುಗಳು ನಮ್ಮ ಅನುಭವದ ಅಭ್ಯಾಸದ ನೆಲೆಗಟ್ಟಿನಲ್ಲೇ ನಿಜವಾಗಿಯೂ ಮಕ್ಕಳನ್ನು ಹೆಂಗೆ ಬೆಳೆಸ್ಬೇಕು, ಏಜ್ ತಕ್ಕಂಗೆ ವಯಸ್ಸಿಗೆ ತಕ್ಕಂಗೆ ಹೆಂಗೆ ಡಿವೈಡ್ ಮಾಡಬೇಕು ಸಿಲೆಬಸ್ಸನ್ನು, ಮತ್ತು ಅದರಲ್ಲಿ ವಾದ ವಿವಾದ ಅನ್ನೋಕ್ಕಿಂತಲು ಪ್ರಾಕ್ಟಿಕಲ್ ಆಗಿ ಸತ್ಯದ ನೆಲೆಗಟ್ಟಿನಲ್ಲಿ ಇರುತ್ತಿರುವ ಶಿಕ್ಷಣ ಕೊಟ್ಟರೆ ಹೆಂಗೆ ಆಗ್ತದೆ, ಇವತ್ತಿರುವಂಥ ಶಿಕ್ಷಣದಲ್ಲಿ ಒಳ್ಳೆಯದದ, ಇದು ಇನ್ನೂ ಪ್ರಾಯೋಗಿಕವಾಗಿ ಮಾಡ್ಬೋದಿತ್ತು, ಅಲ್ಲಿಗೆ ಸಾಧ್ಯ ಇತ್ತು. ಅದೆಲ್ಲ ಬಿಟ್ಟುಕೊಂಡು ನಾವು ಇವತ್ತು ವಾದ ವಿವಾದದಲ್ಲಿ ನಿಂತಿದ್ದೀವಿ. ಮತ್ತು ಡಾಲ್ ಅಂಶ ಇರ್ಬೋದು, ಮೆಕಾನಿ ಇರ್ಬೋದು, ಅವರು ಒಳ್ಳೆಯದನ್ನು ಮಾಡಿದರು, ಯಾವ ಕಾರಣಕ್ಕೆ ಮಾಡಿದರು ಮಾಡಿ ಅವ್ರು ವೈಯಕ್ತಿಕವಾಗಿ, ಅದು ನಮಗೆ ಲಾಭ ಆಗಿದೆ. ಮತ್ತು ನಮ್ಮಲ್ಲಿ ಹೊಸ್ತನ ಹೊಸ ವಿಚಾರ ಮಾಡಲಿಕ್ಕೆ ಮೆಕಾಲೆ ಶಿಕ್ಷಣ ಪಕ್ಕಲನ್ನು ತಯಾರು ಮಾಡ್ತಿದ್ದೆ ಅನ್ನುವಂಥ ಒಂದು ವೈಚಾರಿಕತೆ ಅದು ನಮ್ಮಲ್ಲಿ ಬಂತು. ಅದರ ನಂತರ ಆಜಾದ್ ಅವರಿರ್ಬೋದು, ನಮ್ಮ ರಾಧಾಕೃಷ್ಣ ಅವರಾಗಿರ್ಬೋದು, ನೆಹರು ಅವರಾಗಿರ್ಬೋದು, ಅದರ ನಂತರದಲ್ಲಿ ಇಂದಿರಾಜಿ ಅವರಾಗಿರ್ಬೋದು, ಮುಂದೆ ಅದ್ರ ಜೊತೆಗೆ ನಮ್ಮ ಒಂದು ಸಮಾಜವಾದಿ ವಿಚಾರ ಚಿಂತನೆ ಅವರಾಗಿರ್ಬೋದು, ಲೋಹಿಯಾ ಅಥವಾ ಇನ್ನುಳಿದವು ಈ ಶಿಕ್ಷಣದ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿದ್ದಾರೆ, ಅದನ್ನು ಸ್ವಲ್ಪ ಚರ್ಚೆ ಮಾಡೋಣ ಇದ್ರ ಜೊತೆಗೆ.
ಅದು ಇನ್ನ ಮುಂದಿನ ಎಪಿಸೋಡ್ನಲ್ಲಿ ಯಾಕಪ್ಪ ಅಂತಂದ್ರೆ ಇದೊಂದು ನಮಗೆ ಸಿಕ್ಕ ಸಮಯನ ಡಿವೈಡ್ ಮಾಡಿದ್ವಿ ನಿಮ್ಗೆ ತಿಳಿಸೋ ಸಲುವಾಗಿ ನೀವು ತಿಳ್ಕೊಬೇಕಾಗ್ಯದ ಇವತ್ತಿನ ಸರಿನೋ ಇವ್ರು ಮಾಡ್ತಾ ಇರೋದು ಇದ್ರಿಂದ ನಮ್ಮ ಎಜುಕೇಷನ್ ಹೆಂಗಾಗ್ಯದಪ್ಪ ಅಂದ್ರೆ ಇನ್ನೊಂದು ನಿಮಗೆ ಚರ್ಚೆಗೆ ಬರುವಂಥ ವಿಷಯನ ಇವತ್ತು ನಾವು ನೈತಿಕತೆ ಅಂತ ಹೇಳಿದ್ರು ಸರ್ ಅಂದ್ರೆ ನೈತಿಕತೆ ಅಂದ್ರೆ ಪ್ರಾಮಾಣಿಕತೆ ಆ ಪ್ರಾಮಾಣಿಕತೆ ನಮ್ಮ ಶಿಕ್ಷಣದಲ್ಲಿ ಇಲ್ಲ ಇವತ್ತು ನಾವು ಸ್ಕೋರ್ ಮಾಡೋ ಸಲುವಾಗಿ ಮಾರ್ಕ್ಸ್ ಇದು ಮಾಡೋ ಸಲುವಾಗಿ ಏನೇನು ಮಾಡ್ತಾ ಇದ್ದೀವಿ ಪ್ರೈವೇಟಾಗಿ ಕೋಚಿಂಗ್ ಕ್ಲಾಸ್ಗಳು ಹೆಂಗೆ ಅದ್ರ ಜೊತೆ ಕಾಫಿ ಮಾಡಿದ್ರು ಅದು ನೋಡ್ತಾ ಇದ್ದೀರಿ ನೀವು ಪ್ರಶ್ನೆ ಪತ್ರಿಕೆ ಲೀಕ್ ಆಗೋದು ನೋಡ್ತಾ ಇದ್ದೀರಿ ಹಿಂಗೆಲ್ಲ ಮಾಡಿ ನಾವು ಏನು ಮಾಡ್ತಾ ಇದ್ದೀವಪ್ಪ ಅಂದರೆ ವ್ಯವಸ್ಥೆಯನ್ನು ಮತ್ತು ಭ್ರಷ್ಟಾಚಾರ ಕಡೆಗೆ ಒಯ್ತಾ ಇದ್ವಿ ಈ ನಮ್ಮ ಶಿಕ್ಷಣದಲ್ಲಿ ಆದಂಥ ದುರಂತವು ಮನುಷ್ಯನ ಸ್ವಾರ್ಥದ ಕಾರಣ ಬುದ್ಧಿ ಹೇಳಿದ್ದು ಆಸೆ ದುಃಖ ಕಾರಣ ಅಂತೇಳಿ ಆಸೆ ಇರಬೇಕು ಅದು ದುರಾಸೆ ಇರಬಾರ್ದು ನಮ್ಮ ಹೆಣ್ಣು ಹೇಳ್ತಾ ಇರ್ತೀನಿ ಈ ದುರಾಸೆಯಿಂದಾಗಿ ಶಿಕ್ಷಣ ವ್ಯವಸ್ಥೆ ಹದಗೆಟ್ಟದ ಅಂಥ ಸಂದರ್ಭದಲ್ಲಿ ನಮ್ಮ ಛತ್ ತೀರ್ಥವರು ಬರ್ಗೂರು ತಪ್ಪ ಬರ್ಗೂರು ಇದ್ದಂಥವ್ರು ಛತ್ ತೀರ್ಥಪ್ಪ ಹಿಂಗೆಲ್ಲ ಏನೋ ವಾಸವಾಗಿ ಇವತ್ತೊಂದು ಸಂಘರ್ಷ ಸ್ಥಿತಿಗೆ ಬಂದಿರ್ತದೆ ಮತ್ತು ಅದ್ರ ಜೊತೆಗೆ ಇನ್ನೊಂದು ಮಾತಿನ ಈ ಮುಂದಿನ ಎಪಿಸೋಡಲ್ಲಿ ಮಾತಾಡೋದು ಅಂತ ಹೇಳ್ತಾ ಈ ಒಂದು ಎರಡನೇ ಎಪಿಸೋಡಿಗೆ ಇಲ್ಲಿಗೆ ವಿರಾಮ ಮಾಡ್ತಾ ಇದ್ದೀನಿ ನೀವು ಲೈಕ್ ಮಾಡಿರಿ ಶೇರ್ ಮಾಡಿರಿ ಕಾಮೆಂಟ್ ಮಾಡಿರಿ ಜೊತೆಗೆ ಸಬ್ಸ್ಕ್ರೈಬ್ ಮರಿಬೇಡ್ರಿ ಅಂತ ಇದನ್ನು ಮುಗಿಸ್ತಾ ಇದ್ದೀನಿ ವಂದನೆಗಳು ಧನ್ಯವಾದ.